ಇಷ್ಟು ದಿನ ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ ನಲ್ಲಿ ಸಿಗೋ ಬಿರಿಯಾನಿ ಪ್ಯಾಲೇಸ್ ರೇಂಜ್ ಗೆ ಪ್ರೈಸ್ ಜಾಸ್ತಿ ಅಂತ ಅನ್ಕೊಂಡಿದ್ರೆ ಅದು ನಿಮ್ ತಪ್ಪು ಕಲ್ಪನೆ. ನಾನು ಹೇಳೋ ಈ ಔಟ್ಲೆಟ್ ನಲ್ಲಿ ಒಂದ್ ಚಿಕನ್ ಬಿರಿಯಾನಿ ತಗೊಂಡ್ರೆ ₹100 ಮೇಲೆ ಒಂದೇ ₹1 ಕ್ರಾಸ್ ಆಗಲ್ಲ. ಯಾಕಂದ್ರೆ ಒಂದ್ ಚಿಕನ್ ಬಿರಿಯಾನಿ ₹99 ಅಷ್ಟೇ. ಈ ಸ್ಪಾಟ್ ಯಾವ್ದಂದ್ರೆ ಚನ್ನಪಟ್ಟಣ ಗಿರಿಯಾ ಶೋರೂಮ್ ಪಕ್ಕದಲ್ಲಿ ಡ್ರೀಮ್ ಲ್ಯಾಂಡ್ ಬಿಲ್ಡಿಂಗ್ ಗ್ರೌಂಡ್ ಫ್ಲೋರ್ ನಲ್ಲಿರೋ ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ ಅಂತ. ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ ಅವ್ರ 20ನೇ ಬ್ರಾಂಚ್ ಇದು. ಸೊ ಆಫರ್ ಅಂತೂ ಸಿಕ್ಕಾಪಟ್ಟೆ ಸಿಂಪಲ್. ₹139 ಇರೋ ಚಿಕನ್ ಬಿರಿಯಾನಿನ ಬರೀ ₹99 ಕೊಡ್ತಿದ್ದಾರೆ. ಇದ್ರ ಜೊತೆ ₹249 ಇರೋ ಬಿರಿಯಾನಿ ರೈಸ್ ಕಾಂಬೋನ ₹199 ಕೊಡ್ತಿದ್ದಾರೆ. ಈ ಕಾಂಬೋನಲ್ಲಿ ಬಿರಿಯಾನಿ ರೈಸ್, ಫುಲ್ ಪ್ಲೇಟ್ ಚಿಕನ್ ಕಬಾಬ್ ಜೊತೆಗೆ ಒಂದು ಕೂಲ್ ಡ್ರಿಂಕ್ಸ್ ಇರುತ್ತೆ. ಈ ಆಫರ್ 31ನೇ ತಾರೀಕು ಡಿಸೆಂಬರ್ ಬೆಳಗ್ಗೆಯಿಂದ ಜನವರಿ 5ನೇ ತಾರೀಕುವರೆಗೂ ಇರುತ್ತೆ. ಈ ಆಫರ್ ಜೊತೆ ಚಿಲ್ಲಿ ಲೆಗ್, ಚಿಕನ್ 65, ಚಿಕನ್ ಚಾಪ್, ಮಟನ್ ಕುರ್ಮಾ, ಹೆಡ್ ಪೆಪ್ಪರ್ ಡ್ರೈ, ಲೆಮನ್ ಚಿಕನ್ ಅಂತ ಯಾರ್ ಐಟಮ್ ಟ್ರೈ ಮಾಡಿ, ಸಂಡೇ ಟೈಮ್ ಬಂದ್ರೆ ಲೆಗ್ ಸೂಪ್ ನ ಟ್ರೈ ಮಾಡಿ, ಎಲ್ಲಾನು ಮಸ್ತ್ ಆಗಿರುತ್ತೆ. ಮತ್ತೆ ನೀವೇನಾದ್ರೂ ಸ್ಟೂಡೆಂಟ್ಸ್ ಆಗಿದ್ರೆ ಬಿಲ್ ಮೇಲೆ 10% ಡಿಸ್ಕೌಂಟ್ ಕೊಡ್ತಾರೆ. ಹಾಗೆ ಮೈಸೂರು ಬೆಂಗಳೂರಿಂದ ಚನ್ನಪಟ್ಟಣ ಮೇಲೆ ಟ್ರಾವೆಲ್ ಮಾಡೋರು, ಚನ್ನಪಟ್ಟಣ ಸುತ್ತಮುತ್ತ ಇರೋರು ₹99 ಚಿಕನ್ ಬಿರಿಯಾನಿನ ಟ್ರೈ ಮಾಡಿ ಪಕ್ಕದಲ್ಲಿರೋ